ಜೈ ಗುರುದೇವ್. ಒಂದು ತ್ರಿಕುಟ ಅನ್ನೋ ಒಂದು ಪರ್ವತ ಇತ್ತಂತೆ. ಆ ಪರ್ವತದಲ್ಲಿ ಪರ್ವತದ ಪಕ್ಕ ಒಂದು ಸುಂದರವಾದ ಕೊಳ ಇತ್ತು. ಏನಾಯಿತು, ಕಾಡು ಆನೆಗಳಿಗೆ ತುಂಬ ಬಾಯಾರಿಕೆ ಆಗ್ತಿತ್ತು. ಈ ತ್ರಿಕುಟ ಅನ್ನೋ ಪರ್ವತ ಹತ್ರ ಬಂದು ಈ ಕೊಳವನ್ನು ನೋಡ್ತಾರೆ, ತುಂಬ ಸುಂದರವಾದ ಕೊಳ ಇತ್ತು. ಸೊ ಕಾಡು ಆನೆಗಳ ರಾಜ, ಅವನ ಹೆಸರು ಗಜೇಂದ್ರ ಅಂತ. ಸೊ ಗಜೇಂದ್ರ ಏನು ಮಾಡಿದಂತೆ, ಎಲ್ಲ ಆನೆಗಳು ಕರ್ಕೊಂಡು ಕೊಳದಲ್ಲಿ ನೀರು ಕುಡಿದು ಸ್ನಾನ ಮಾಡೋಣ ಅಂತ ಎಲ್ಲ ಹೊರಡ್ತಾರಂತೆ. ಸೊ ಎಲ್ಲ ನೀರು ಕುಡಿತಾರಂತೆ. ನೀರು ಕುಡಿತಿರ್ಬೇಕಾದ್ರೆ ಒಂದು ಮೊಸಳೆ ಬಂದು ಗಜೇಂದ್ರನ ಕಾಲು ಹಿಡ್ಕೊಂಡ್ಬಿಡುತ್ತೆ. ಗಜೇಂದ್ರನ ಕಾಲು ಹಿಡ್ಕೊಂಡು ಬಂದಾಗ ಎಲ್ಲ ಬೇರೆ ಆನೆಗಳಿಗೆಲ್ಲ ಗಾಬರಿಯಾಗಿ ಆ ಕಾಲನ್ನು ಬಿಡಿಸೋದಕ್ಕೆ ಎಲ್ಲ ಆನೆಗಳು ಸಹಾಯ ಮಾಡುತ್ತೆ. ಈ ಯುದ್ಧ 1000 ವರ್ಷದ ತನಕ ನಡೀತಂತೆ. ಸೊ ಕಡೆಯದಾಗಿ ಏನು ಮಾಡ್ತಾರೆ, ಈ ಗಜೇಂದ್ರ ಅವ್ರ ಪರಿವಾರದವರು, ಅಯ್ಯೋ ಆಗೋದಿಲ್ಲಪ್ಪ ನಮ್ಮ ಹತ್ರ ಅಂತಂದ್ಬಿಟ್ಟು ಹೊರಟ್ಬಿಡ್ತಾರೆ. ಗಜೇಂದ್ರ ಹಾಗೂ ಮೊಸಳೆ ಈ ಯುದ್ಧವನ್ನು 1000 ವರ್ಷದ ತನಕ ಆಡ್ತಾರೆ. ಕಡೆಯದಾಗಿ ಗಜೇಂದ್ರಂಗೆ ಅರ್ಥ ಆಗುತ್ತೆ, ಇದು ಸಾಮಾನ್ಯ ಮೊಸಳೆ ಅಲ್ಲ, ಇದು ದೇವರೇ ನಾರಾಯಣ ಅಂತ ನಾರಾಯಣನೇ ಕಳಿಸಿರೋ ಒಂದು ಮೊಸಳೆ ಇರ್ಬೋದು ಅಂತಂದ್ಬಿಟ್ಟು ಗಜೇಂದ್ರ ಏನು ಮಾಡ್ತಾನಂತೆ, ನಾರಾಯಣನ ಕರೀತಾನಂತೆ. ಈ ನಾರಾಯಣನ ಕರೆಯೋ ಸ್ತೋತ್ರನೇ ಗಜೇಂದ್ರ ಮೋಕ್ಷ ಸ್ತೋತ್ರ ಅಂತ ಹೇಳ್ತಾರೆ. ಸೊ ನಾರಾಯಣ ಪ್ರತ್ಯಕ್ಷನಾಗಿ ಬಂದು ಗರುಡ ವಾಹನ ಮೇಲೆ ನಾರಾಯಣ ಶ್ರೀಹರಿ ಬಂದು ಅವನ ಸುದರ್ಶನ ಚಕ್ರದಿಂದ ಮೊಸಳೆ ಬಾಯಿಂದ ಗಜೇಂದ್ರನ ಕಾಲನ್ನು ಬಿಡಿಸ್ತಾನಂತೆ. ಇದು ಒಂದು ಕತೆ. ಇದರ ಹಿಂದ್ಗಡೆ ಒಂದು ಆಧ್ಯಾತ್ಮದ ಒಂದು ಅರ್ಥ ಇದೆ. ಏನಪ್ಪ ಅಂತಂತಂದರೆ, ತ್ರಿಕುಟ ಅಂದರೆ ನಮ್ಮಲ್ಲಿರೋ 3 ಶರೀರ. ಮೊದಲನೇದಾಗಿ ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ, ಅಂದರೆ ಇಂಗ್ಲೀಷಲ್ಲಿ ಫಿಸಿಕಲ್, ಸಟಲ್ಡ್ ಅಂಡ್ ಕಾಸಲ್ ಬಾಡಿ. ದಿ ಎಲಿಫೆಂಟ್, ಆನೆ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತಂದರೆ ನಮ್ಮ ಇಟ್ ರೆಪ್ರೆಸೆಂಟ್ಸ್ ಅವರ್ ಸೆಲ್ಫ್, ನಮ್ಮ ಸೆಲ್ಫನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಆನೆ ಒಂದು ಬಲಿಷ್ಠವಾದ ಒಂದು ಪ್ರಾಣಿ, ಅದಕ್ಕೆ ಅದರ ಶಕ್ತಿನೇ ಗೊತ್ತಿರೋದಿಲ್ಲ. ಸೊ ಆನೆ ಅದರ ಪರಿವಾರದ ಜೊತೆ ಕೊಳದಲ್ಲಿ ಹೀಗೆ ಆನಂದ ಪಡ್ತಿರ್ಬೇಕಾದ್ರೆ ಕೊಳ ಏನು ಸೂಚಿಸುತ್ತೆ, ಈ ಸಂಸಾರವನ್ನು ಸೂಚಿಸುತ್ತೆ. ಸೊ ನಾವು ಈ ಸಂಸಾರದಲ್ಲಿ ನಮ್ಮ ಸ್ನೇಹಿತರ ಜೊತೆ, ಬಂಧು ಬಾಂಧವ್ಯ ಜೊತೆ ಎಂಜಾಯ್ ಮಾಡ್ತಿರ್ತೀವಿ, ಆನಂದ ಪಡ್ತಿರ್ತೀವಿ. ಆದರೆ ಸಂಸಾರದಲ್ಲಿ ಹೀಗೆ ಮುಳುಗೋಗ್ತಿರ್ಬೇಕಾದ್ರೆ, ಎಂಜಾಯ್ ಮಾಡ್ತಿರ್ಬೇಕಾದ್ರೆ ನಮಗೆ ಮೊಸಳೆ ಹಿಡ್ಕೊಂಬಿಡುತ್ತೆ ನಮ್ಮ ಕೈನ. ಅಂದರೆ ಮೊಸಳೆ ಏನು ಸೂಚಿಸುತ್ತೆ ಅಂತಂದರೆ, ನಮ್ಮಲ್ಲಿರೋ ರಾಗ, ದ್ವೇಷ, ಇಷ್ಟ, ಕಷ್ಟಗಳು, ಇದು ಕ್ರೇವಿಂಗ್ಸ್, ಅಬರ್ಷನ್ ಅಂತ ಹೇಳ್ತಿರ್ವಲ್ಲ, ಅದನ್ನು ಸೂಚಿಸುತ್ತೆ. ಸೊ ನಮ್ಮ ಮನಸ್ಸು ಮೊಸಳೆ ಜೊತೆ, ರಾಗದ್ವೇಷ ಜೊತೆ, ನಮಗೆ ಇಷ್ಟ ನಷ್ಟ ಕಷ್ಟ ಸುಖಗಳ ಜೊತೆ 1000 ವರ್ಷ ಯುದ್ಧ ಆಗುತ್ತೆ. 1000 ವರ್ಷ ಯುದ್ಧ ಆದಮೇಲೆ ನಮ್ಮಲ್ಲಿ ಏನು ಗೊತ್ತಾಗೋದು, ನಮ್ಮ ಕೈಯಿಂದ ಆಗೋದಿಲ್ಲ ಅಂತ ಹೇಳ್ಬೇಕಾದ್ರೆ, ಆಮೇಲೆ ನಮ್ಮ ಬಾಂಧವ್ಯದಿಂದ ನಮಗೇನು ಸಹಾಯ ಆಗೋದಿಲ್ಲ ಅಂತ ಗೊತ್ತಾಗಬೇಕಾದ್ರೆ, ನಾವು ಕಡೆಯದಾಗಿ ಶ್ರೀಹರಿ ನಾರಾಯಣನ ನಾವು ಮೊರೆ ಹೋಗ್ತೀವಿ. ನಾರಾಯಣ ಬಂದು ನಮ್ಮನ್ನು ರಕ್ಷಣೆ ಮಾಡಿ ಮೋಕ್ಷ ಕೊಡ್ತಾನೆ ಅಂತ. ಇದು ಆಧ್ಯಾತ್ಮದ ಒಂದು ಸಂಕೇತ. ಜೈ ಗುರುದೇವ್.